श्री महागणपतये नमः। श्री गुरुभ्यो नमः। हरि ओम। कन्या राशि 2024 वर्ष भविष्य कार्यक्रम ಈ ವರ್ಷ ಹೊಸ ವರ್ಷ 2024 ನಿಮ್ಮ ಜೀವನದಲ್ಲಿ ಅದ್ಭುತವನ್ನ ಮಾಡುತ್ತೆ। ಅದು ಹೇಗೆ? ಈಗ ರಾಜಯೋಗ ಆರಂಭ ಆಗ್ತಿದೆ, ಅದು ಹೇಗೆ ಅನ್ನುವಂತ ವಿಚಾರ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತೀನಿ। ಪ್ರಿಯ ವೀಕ್ಷಕರೇ, ವಿಡಿಯೋ ಸ್ಟಾರ್ಟಿಂಗ್ ಇಂದ ನೀವು ಕೊನೆಯವರೆಗೂ ನೋಡಿದ್ರೆ ಸಂಪೂರ್ಣ ವಿಚಾರ ನಿಮಗೆ ಗೊತ್ತಾಗುತ್ತೆ। 2024 ಎಲ್ಲರಿಗೂ ಕೂಡ ಒಂದಸಲ ನಿಮಗೆ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ। ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷ ಆರಂಭ ಆಗ್ತಾ ಇದೆ। ವಿಶ್ ಯು ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು। ಯಾಕೆಂದ್ರೆ ನಿಮಗೆ ನಿಮ್ಮ ನಕ್ಷತ್ರಗಳು, ಜನ್ಮ ನಕ್ಷತ್ರಗಳು ಎಲ್ಲರಿಗೂ ಕೂಡ ಗೊತ್ತಿರುತ್ತೆ। ಉತ್ತರೇ ನಕ್ಷತ್ರ 2nd ಪಾದ, 3nd ಪಾದ, 4nd ಪಾದ ನೀವು ಜನಿಸಿದ್ರೆ ನೀವು ಕನ್ಯಾ ರಾಶಿ ಜಾತಕರು। ಹಸ್ತ ನಕ್ಷತ್ರ 1, 2, 3, 4ನೇ ಪಾದದಲ್ಲಿ ಜನನಾಗಿದ್ದರೆ ನೀವು ಕನ್ಯಾ ರಾಶಿ ಜಾತಕರು। ಚಿತ್ತ ನಕ್ಷತ್ರ 1, 2ನೇ ಪಾದದಲ್ಲಿ ಜನನ ಆಗಿದ್ರೆ ನೀವೆಲ್ಲ ಕೂಡ ಕನ್ಯಾ ರಾಶಿ ಜಾತಕರು। ದೇವಸ್ಥಾನಗಳಲ್ಲಿ ಪೂಜೆ ಮಾಡಿಸಬೇಕಾದ್ರೆ ನಿಮ್ಮ ಗೋತ್ರ, ಜನ್ಮ ನಕ್ಷತ್ರಗಳನ್ನ ತಿಳಿಸ್ತೀರ। ಅದಕ್ಕೆ ಈ ನಕ್ಷತ್ರಗಳ ಅನುಸಾರ ನೀವು ರಾಶಿ ಭವಿಷ್ಯವನ್ನು ತಿಳ್ಕೋಬಹುದು। ಗುರುಜಿ, ನನಗೆ ಜನ್ಮ ತಾರೀಕು ಗೊತ್ತಿಲ್ಲ ಅಥವಾ ಜನ್ಮ ಸಮಯ ಗೊತ್ತಿಲ್ಲ ಅನ್ನುವಂಥವರು ನಿಮ್ಮ ನಾಮ ನಕ್ಷತ್ರಗಳಂತೆ ನಿಮ್ಮನ್ನ ಯಾವ ಹೆಸರಿಂದ ಕೂಗ್ತಾರೆ ಅದರ ಮೇಲೆ ನಿಮ್ಮ ಭವಿಷ್ಯವನ್ನ ತಿಳ್ಕೊಬಹುದು। ಇವಾಗ ನಿಮ್ಮ ಹೆಸರು ಪ ಅಕ್ಷರದಿಂದ ಸ್ಟಾರ್ಟ್ ಆಗ್ತಿದೆ, ಪಲ್ಲವಿ ಅಂತ ಪ ಎಕ್ಸಾಂಪಲ್ ಹೇಳಿದಷ್ಟೇ, ಬರೀ ಪಲ್ಲವಿ ಒಂದೇ ಅಲ್ಲ, ಪ ಅಕ್ಷರದಿಂದ ನಿಮ್ಮ ಹೆಸರು ಪ್ರಾರಂಭ ಆದ್ರೆ ನೀವು ಕನ್ಯಾ ರಾಶಿ ಜಾತಕರು। ಕೆಲವರದು ಪಿ ಅಕ್ಷರದಿಂದ ಸ್ಟಾರ್ಟ್ ಆಗುತ್ತೆ, ಪಿಂಕಿ ಆತರ ಈಗ ಮಾಡರ್ನ್ ಆಗಿ ಪ್ರಿಯಾ ಆತರ ಹೆಸರು ಇಟ್ಕೊಂಡಿರ್ತೀರ, ಅವಾಗ ನೀವು ಕೂಡ ಕನ್ಯಾ ರಾಶಿ ಜಾತಕರು। ಕೆಲವರು ಪೂ ಅಕ್ಷರದಿಂದ ಇಟ್ಕೊಂಡಿರ್ತಾರೆ ಅಂದ್ರೆ ಪುಷ್ಪ, ಪೂ ಅಕ್ಷರದಿಂದ ಯಾರೇ ಹೆಸರು ಇಟ್ಕೊಂಡಿರ್ಬೋದು। ಮತ್ತೆ ನೀವು ಕಮೆಂಟ್ ಮಾಡ್ತೀರಾ, ಗುರುಜಿ ನನ್ನ ಹೆಸರು ಕನ್ಯಾ ರಾಶಿನಾ ಅಂತ, ಅದಕ್ಕೆ ಪೂ ಅಕ್ಷರದಿಂದ ಯಾರೇ ಇದ್ರೂ ಕೂಡ ನೀವೆಲ್ಲ ಕನ್ಯಾ ರಾಶಿ ಜಾತಕರು। ಆಮೇಲೆ ಶ ಅಕ್ಷರ, ದೊಡ್ಡ ಶ ಆ ಅಕ್ಷರದಲ್ಲಿ ಇಟ್ಟರೆ, ಅಥವಾ ಣ ಅಕ್ಷರ, ಅಥವಾ ಟೋ ಅಕ್ಷರ, ಅಥವಾ ಢ ಅಕ್ಷರ, ನಿಮ್ದು ಯಾವ ಹೆಸರು ಇದೆ ಅನ್ನೋದನ್ನ ನೀವು ತಿಳ್ಕೋಬೇಕು। ಆಮೇಲೆ ಪೇ ಅಕ್ಷರ, ಕೆಲವರು ಪೆರಿಯನ್ ಅಂತ ಹೆಸರು ಇಟ್ಕೊಂಡಿರ್ತಾರೆ, ಕೆಲವರು ಪೋ ಅಂತ ಪೊನ್ನನ್ ಅಂತ ಹೆಸರು ಇಟ್ಕೊಂಡಿರ್ತಾರೆ, ಅಥವಾ ಕೆಲವರು ಠ ಅಕ್ಷರದಿಂದನೂ ಇಟ್ಕೊಂಡಿರ್ತಾರೆ। ಈ ತರ ನಿಮ್ಮ ಹೆಸರುಗಳು ಯಾವ್ದಿದೆ ಅಂತ ಈ ಅಕ್ಷರಗಳೆಲ್ಲ ಹೇಳಿದ್ನಲ್ಲ, ಟೋ ಪ ಪಿ ಪು, ಆಮೇಲೆ ಶ ನ ಠ ಹೇ ಪೋ ಆಗಿದ್ರೆ ನೀವೆಲ್ಲ ಕೂಡ ಕನ್ಯಾ ರಾಶಿ ಜಾತಕರು। ಇವಾಗ ನಿಮ್ಗೆಲ್ಲ ಒಳ್ಳೆ ಸಮಯ ಅನ್ನೋದು ಆರಂಭ ಆಗ್ತಿದೆ, ರಾಜಯೋಗ ಅನ್ನೋದು ಆರಂಭ ಆಗ್ತಿದೆ ಅಂತ ಹೇಳಿದೆ ಕನ್ಯಾ ರಾಶಿಯವರಿಗೆ। ಹಾಗಾದ್ರೆ ಹಣಕಾಸು ಅಭಿವೃದ್ಧಿ ಆಗುತ್ತಾ? ಖಂಡಿತವಾಗ್ಲು, ಫೈನಾನ್ಷಿಯಲ್ ಸ್ಟೇಟಸ್ ನಿಮ್ದು ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ। ಹಾಗಾದ್ರೆ ಈ ವರ್ಷದಲ್ಲಿ ನೀವು ಹಣ ಎಲ್ಲಾದ್ರೂ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಬ್ಯಾಂಕ್ ಅಲ್ಲಿ ಹಾಕಬೇಕು, ಅಥವಾ ಬೇರೆ ಕಡೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂದಾಗ ಎಷ್ಟು ಹಣ ಹಾಕ್ಲಿ ಅಂದಾಗ ನಿಮ್ಮ ಟೋಟಲ್ ಹಣ ಈಗ ಒಂದು 6,000 ಅಂದ್ರೆ ಎಲ್ಲ ಟೋಟಲ್ ಮಾಡಿದ್ರೆ ಸಂಖ್ಯೆ 6 ಬರಬೇಕು, ಹಾಗೆ ಇದು ನಿಮ್ಮ ಶುಭ ಸಂಖ್ಯೆ ಯಾವುದು, 5, 6 ಮತ್ತೆ 8, ಈ 3 ಸಂಖ್ಯೆ ನಿಮಗೆ ಶುಭ ಸಂಖ್ಯೆ ಆಗಿರುತ್ತೆ। ನೀವು ಹಣ ಹಾಕಬೇಕಾದ್ರೆ ಟೋಟಲ್ 6 ಬರಬೇಕು, ಇಲ್ಲ ಅಂದ್ರೆ ಟೋಟಲ್ 8 ಬರಬೇಕು, ಅಂತ ಸಂಖ್ಯೆಗಳಲ್ಲಿ ನೀವು ಹಣವನ್ನ ಹೂಡಿಕೆ ಮಾಡಬಹುದು ಅಥವಾ ಇನ್ವೆಸ್ಟ್ಮೆಂಟ್ ಮಾಡಬಹುದು। ಮತ್ತೆ ಅದನ್ನ ವಿತ್ ಡ್ರಾ ಮಾಡಬೇಕು, ಹಣವನ್ನ ಮತ್ತೆ ನಾವು ತೆಗಿಬೇಕು, ಅವಾಗ ಸಂಖ್ಯೆ ಎಲ್ಲ ಕೂಡಿದ್ರೆ ಈಗ 6,000 ಹಾಕಿರ್ತೀರ, 5,000 ತೆಗಿಯುವಂಥದ್ದು, ಅಥವಾ ನಿಮ್ಗೆಲ್ಲ ಚಿಲ್ಲರೆ ಬೇಕಾಗಿರುತ್ತೆ, 500 ರೂಪಾಯಿ ತೆಗಿಬೇಕು, ಅಥವಾ ಬೇರೆ ಎಲ್ಲ ನಂಬರ್ಗಳನ್ನ ಕೂಡಿದ್ರೆ ಒಟ್ಟು 5 ಬರಬೇಕು, ಆ ತರ ನೀವು ವಿತ್ ಡ್ರಾಯಲ್ ಮಾಡಿಕೊಂಡ್ರೆ ಇದು ನಿಮಗೆ ಈ ವರ್ಷ ಶುಭ ಸಂಖ್ಯೆ। ಆಮೇಲೆ ಈ ವರ್ಷದಲ್ಲಿ ಹೊಸ ಹೊಸ ವಾಹನ ಮತ್ತೆ ಬಟ್ಟೆಗಳನ್ನೆಲ್ಲ ನೀವು ಖರೀದಿ ಮಾಡ್ತೀರಿ, ಮನೆಗೆಲ್ಲ ಕಲರಿಂಗ್ ಮಾಡಬೇಕು, ಅದಕ್ಕೆಲ್ಲ ನೀವು ವಾಸ್ತು ತೋರಿಸ್ಬೇಕು। ಆದ್ರೆ ಶುಭ ಬಣ್ಣ ಅನ್ನುವಂತಹ ವರ್ಣ ಯಾವುದು ಈ ವರ್ಷ ಅಂದ್ರೆ ಬಿಳುಪು, ವೈಟ್ ಕಲರು, ಹಸಿರು ಕಲರು ಕೂಡ ಇವೆರಡು ಕೂಡ ನಿಮಗೆ ತುಂಬಾ ಲಕ್ ಕೊಡುವಂತಹ ಕಲರ್ ಆಗಿರುತ್ತೆ।
ಈ ವಾರ ಈಗ ನೀವು ಯಾವುದಾದ್ರೂ ಒಂದು ಶುಭ ಕಾರ್ಯಗಳನ್ನು ಮಾಡಬೇಕಾದ್ರೆ ಶುಭ ದಿನಗಳು ಬೇಕು. ಈ ವರ್ಷ 2024 ವಿಶ್ ಯು ಹ್ಯಾಪಿ ನ್ಯೂ ಇಯರ್ ಮತ್ತೊಂದು ಸಲ ನಿಮಗೆ. ಹಾಗಾದ್ರೆ ಶುಭ ದಿನ ಯಾವುದು ಅಂದಾಗ ಯಾವುದೇ ಒಂದು ಶುಭ ಕಾರ್ಯಗಳನ್ನ ಮಾಡಬೇಕಾದ್ರೆ ಶುಕ್ರವಾರ ಅಥವಾ ಬುಧವಾರ ಈ ವರ್ಷದಲ್ಲಿ ನಿಮಗೆ ಶುಭ ದಿನಗಳಾಗಿರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಈಗ ನಾನು ನಿಮಗೆ ಭವಿಷ್ಯವನ್ನ ತಿಳಿಸ್ತಾ ಹೋಗ್ತೀನಿ. ನೋಡಿ, ಈಗ ನಾನು ವರ್ಷ ಭವಿಷ್ಯ ಹೇಳಬೇಕಾದ್ರೆ ಬಹಳ ಮುಖ್ಯವಾಗಿ ತಗೊಳ್ಳುವಂತಹ ಗ್ರಹಗಳು ಅಂದಾಗ ರಾಹುಕೇತು, ಶನಿದೇವರು ಮತ್ತೆ ಗುರು. ಯಾಕೆಂದ್ರೆ ಇವರು ಲಾಂಗ್ ಟೈಮ್ ನಮಗೆ ರಿಸಲ್ಟ್ ಅನ್ನ ಕೊಡುವಂತ ಗ್ರಹಗಳು. ಸೂರ್ಯ, ಬುಧ, ಶುಕ್ರ, ಮಂಗಳ ಇವರೆಲ್ಲ ಶಾರ್ಟ್ ಟೈಮ್ ಅಲ್ಲಿ ನಿಮಗೆ ಫಲಗಳನ್ನ ಕೊಡುವಂಥವ್ರು. ಗುರು ಒಂದು ವರ್ಷಕ್ಕೆ ಒಂದು ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗುವಂತಹ ಗ್ರಹ. ಶನಿದೇವರು ಎರಡೂವರೆ ವರ್ಷಕ್ಕೊಂದ್ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗುವಂತಹ ಗ್ರಹ. ರಾಹು ಕೇತುಗಳು 18 ತಿಂಗಳು ಅಂದ್ರೆ ಒಂದೂವರೆ ವರ್ಷಕ್ಕೆ ಒಂದು ಸಲ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ರಾಶಿ ಪರಿವರ್ತನೆ ಆಗೋದ್ರಿಂದ ನಿಮ್ಮ ಜಾತಕದಲ್ಲಿ ಯಾವ ದಶೆ ನಡೀತಾ ಇದೆ, ಗುರು ದಶೆ ನಡೀತಾ ಇದೆಯಾ, ರಾಹು ದಶೆ ನಡೀತಾ ಇದೆಯಾ, ಶನಿ ಮಹಾದಶೆ ನಡೀತಾ ಇದೆಯಾ, ಕೇತು ದಶೆ ನಡೀತಾ ಇದೆಯಾ ಅನ್ನೋದನ್ನ ನಿಮ್ಮ ಜಾತಕ ತೋರಿಸಿದ್ರೆ ನಾನು ತಿಳಿಸ್ಕೊಡ್ತೀನಿ. ಈ ಎಲ್ಲ ದಶೆಗಳು ನಡೀತಾ ಇದ್ರೆ ನಿಮಗೆ ಏನು ಫಲಗಳು ಈ ವರ್ಷ ಪ್ರಾಪ್ತಿಯಾಗುತ್ತೆ ಅನ್ನುವಂತ ವಿಚಾರವನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನೀವು ಯಾವುದೇ ಒಬ್ಬ ರಾಜಕಾರಣಿ ಆಗಿರ್ಬೋದು, ಯಾವುದೇ ಒಂದು ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇರ್ಬೋದು, ಹೆಡ್ ಆಫ್ ದ ಡಿಪಾರ್ಟ್ಮೆಂಟ್, ಹೆಡ್ ಆಗುವಂಥದ್ದು, ಒಂದು ಹಳ್ಳಿಲಿ ಇರ್ತೀರ, ಹಳ್ಳಿಲಿ ಗೌಡ್ರು ಅಂತೀವಿ, ಹಳ್ಳಿಲಿ ಈಗಿನ ಕಾಲದಲ್ಲಿ ಗ್ರಾಮ ಪಂಚಾಯಿತಿ ಎಲೆಕ್ಷನ್ ನಡೆಯುತ್ತೆ, ಅಲ್ಲಿ ವಿಲೇಜ್ ಅಲ್ಲೂ ಕೂಡ ಗ್ರಾಮ ಪಂಚಾಯಿತಿ ನೀವು ಗೆಲ್ಬೋದು. ಕೆಲವು ಪ್ರದೇಶಗಳಲ್ಲಿ ಕಾರ್ಪೊರೇಷನ್ ಇರುತ್ತೆ ಸಿಟಿಗಳಲ್ಲಿ, ಅಥವಾ ಮುನ್ಸಿಪಾಲಿಟಿ ಇರುತ್ತೆ, ಆ ಎಲೆಕ್ಷನ್ಗಳಲ್ಲಿ ಗೆದ್ದು ಚೇರ್ಮನ್ ಆಗುವಂತಹ ಯೋಗ ಉಂಟಾಗುತ್ತೆ. ಅದಕ್ಕೆ ನಾನು ಹೇಳಿದ್ ನಿಮಗೆ ಕನ್ಯಾ ರಾಶಿಯವರು ವಿಡಿಯೋನ ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ನೋಡಿ, ಯಾಕಂದ್ರೆ 2024 ಬಹಳ ನಿಮ್ಮ ಜೀವನದಲ್ಲಿ ತುಂಬಾ ಅದ್ಭುತಗಳನ್ನ ಮಾಡುತ್ತೆ ಅನ್ನುವಂಥ ವಿಚಾರ. ನೀವೇನಾದ್ರೂ ಈಗ MLA ಎಲೆಕ್ಷನ್ ಅಂತೂ ಕರ್ನಾಟಕದಲ್ಲಿ ಇಲ್ಲ, MP ಎಲೆಕ್ಷನ್ ಅಂತೂ ಇದೆ 2024. ನೀವು ರಾಜಕಾರಣಿಗಳಾಗಿದ್ರೆ MP ಸೀಟ್ ಏನಾದ್ರೂ ನಿಮಗೆ ಸಿಕ್ಕಿದ್ರೆ, ನಿಮ್ಮ ಪಕ್ಷ ಕೊಟ್ಟರೆ, ಕೆಲವರು ಇಂಡಿಪೆಂಡೆಂಟ್ ಆಗೂ ನಿಂತ್ಕೊಂತೀರಾ, ಅದಕ್ಕೆ ಪ್ರಯತ್ನ ಮಾಡಬೇಕು. MP ಸೀಟ್ ಬೇಕು ಅಂದಾಗ ಪ್ರಯತ್ನಗಳು ಮಾಡಿದ್ರೆ ಗೆಲುವು ಅನ್ನೋದು ನಿಮಗೆ ಖಂಡಿತವಾಗ್ಲು MP ಮೆಂಬರ್ ಆಫ್ ಪಾರ್ಲಿಮೆಂಟ್ ಆಗುವ ಸಾಧ್ಯತೆಗಳು ಅತಿ ಹೆಚ್ಚಾಗಿ 2024 ಕಾಣುತ್ತೆ. ಯಾಕೆಂದ್ರೆ 1 ಮೇ 2024 ನಿಮಗೆ ಗುರುಬಲ ಆರಂಭ ಆಗ್ಬಿಡುತ್ತೆ. ಗುರು ಮೇಷ ರಾಶಿಯಿಂದ ವೃಷಭ ರಾಶಿಗೆ ಈ ವರ್ಷ 2024 ಹೊಸ ವರ್ಷ ಗುರುವಿನ ಬಲ, ಗುರು ಸಂಚಾರ ಉಂಟಾಗಿ ಗುರುವಿನಿಂದನೂ ಕೂಡ ಅತ್ಯಂತ ಶುಭ ಫಲಗಳು ಕನ್ಯಾ ರಾಶಿಯವರಿಗೆ 2024 ಪ್ರಾರಂಭ ಆಗತ್ತೆ. ಯಾರಾದರೂ ಪೊಲಿಟಿಷಿಯನ್ ಆಗ್ಬೇಕು ಅಂತ ಒಳಗಡೆ ಆಸಕ್ತಿ ಇರೋರು ಫಸ್ಟ್ ಜಾತಕವನ್ನ ತೋರಿಸಿ ನಿಮಗೆ ಯಾವ ಲೆವೆಲ್ಗೆ ಪೊಲಿಟಿಷಿಯನ್ ಆಗ್ತೀರಾ. ಯಾಕೆಂದ್ರೆ ಪೊಲಿಟಿಷಿಯನ್ ಆಗ್ಬೇಕಾದ್ರೆ ನಾನು ರಾಜಮನೆತನದಿಂದನೇ ಬಂದಿರಬೇಕು, ಪೊಲಿಟಿಷಿಯನ್ ಫ್ಯಾಮಿಲಿಯಿಂದನೇ ನಾನು ಬಂದಿರಬೇಕು ಅನ್ನೋದು ಏನೂ ಇಲ್ಲ. ಪ್ರತಿಯೊಬ್ಬರೂ ಕೂಡ ಪೊಲಿಟಿಷಿಯನ್ ಆಗ್ಬೋದು ಇವತ್ತಿನ ಕಾಲದಲ್ಲಿ. ಆಗಿನ ಕಾಲದಲ್ಲಿ ರಾಜರ ಪದ್ಧತಿ ಇದ್ದಾಗ ರಾಜನ ಮಕ್ಕಳೇ ರಾಜರಾಗಬೇಕಾಗಿತ್ತು. ಇವತ್ತು ನೀವು ಕೂಡ ಜನಸೇವೆಯೇ ಜನಾರ್ದನ ಸೇವೆ ಅಂತೇಳಿ ನೀವು ಜನಗಳ ಸೇವೆ ಮಾಡಿ ಯಾವುದೇ ಒಂದು ಹಳ್ಳಿಗಿರ್ಬೋದು ಅಲ್ವಾ, ಟೀ ಮಾರೋರು ಅಥವಾ ಏನು ಇಲ್ಲದೆ ಇರುವಂತವರು ಕೂಡ ಇವತ್ತು ದೇಶವನ್ನ ರಾಜ್ಯಗಳನ್ನ ಆಳ್ತಾ ಇರೋದು ಎಕ್ಸಾಂಪಲ್ಗಳು ನೀವು ನೋಡ್ತಾ ಇದ್ದೀರಾ. ಅವ್ರು ಯಾರನ್ನು ಕೆಲವರೆಲ್ಲ ರಾಜಕಾರಣಿ, ಅವ್ರ ತಂದೆಯರು ರಾಜಕಾರಣಿ ಆಗಿರ್ತಾರೆ, ಮಗನು ರಾಜಕಾರಣಿ ಆಗಿರ್ತಾನೆ, ಮೊಮ್ಮಕ್ಕಳು ಆಗಿರ್ತಾರೆ, ಅದು ಬೇರೆ. ಕೆಲವರು ಏನು ಇಲ್ಲದೆ ಕೂಡ ಬಂದು ದೊಡ್ಡ ಪೊಲಿಟಿಷಿಯನ್ಸ್ಗಳಾಗಿರುವಂತ ಯೋಗಗಳಿದ್ದಾವೆ. ಅದಕ್ಕೆ ನಿಮ್ಮ ಜಾತಕದಲ್ಲಿ ಆ ರಾಜಯೋಗ ಇದೆಯಾ, ನೀವು ರಾಜನಾಗೇ ಹುಟ್ಟಬೇಕು ಅಂತ ಯೋಗ ಇದ್ರೆ ಖಂಡಿತವಾಗ್ಲೂ ನಿಮಗೆ ರಾಜಕಾರಣದಲ್ಲಿ ನೀವು ಹೋಗ್ತೀರಾ, ದೊಡ್ಡ ಪೊಲಿಟಿಷಿಯನ್ ಆಗುವ ಯೋಗ ಕೂಡ ಉಂಟಾಗುತ್ತೆ. ನೀವು ನಿಮ್ಮ ಜೀವನವನ್ನ ಒಳ್ಳೆಯ ಕ್ಯಾರೆಕ್ಟರ್, ಒಳ್ಳೆಯ ವ್ಯಕ್ತಿಗಳಾಗಿ, ಸ್ತ್ರೀ ಆಗಿರ್ಬೋದು, ಪುರುಷ ಜಾತಕರಾಗಿರ್ಬೋದು, ನಿಮ್ಮನ್ನು ನೀವು ಶೇಪ್ ಮಾಡ್ಕೊಂತೀರ. ಇವಾಗ ಜಿಮ್ಮಲ್ಲಿ ಹೋಗಿದ ತಕ್ಷಣ ಬಾಡಿ ಶೇಪ್ ಆಗುತ್ತೆ,
ಶೇಪ್ ಎಲ್ಲ ಹೆಂಗೋ ಆಗೋಗ್ಬಿಟ್ಟಿರುತ್ತೆ ಬಾಡಿ, ಅದನ್ನ ಶೇಪ್ ಮಾಡ್ಬೇಕಾದ್ರೆ ಜಿಮ್ಗೆ ಹೋಗ್ತೀರಾ. ಹಾಗೆ ಇನ್ನರ್ ಒಳಗಡೆಯಿಂದ ನಿಮ್ಮ ಗುಣ ನಡತೆ ಅನ್ನೋದು ಪರಿವರ್ತನೆ ಆಗುತ್ತೆ. ಒಬ್ಬ ಮನುಷ್ಯರ ಜೀವನದಲ್ಲಿ ಪರಿವರ್ತನೆಯೇ ಸೃಷ್ಟಿಯ ನಿಯಮ. ಹಾಗಾದ್ರೆ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಆಗುತ್ತಾ? ಫಿಸಿಕಲಿನ ಮೆಂಟಲಿನ? ಅಂದ್ರೆ ಮೆಂಟಲಿ ಮತ್ತೆ ಕ್ಯಾರೆಕ್ಟರ್. ಕ್ಯಾರೆಕ್ಟರ್ ಇಸ್ ಲಾಸ್ಟ್, ಎವ್ರಿಥಿಂಗ್ ಇಸ್ ಲಾಸ್ಟ್ ಅನ್ನೋಂತ ಗಾದೆ ಇದೆ. ಹಾಗೆ ನಿಮ್ಮ ಕ್ಯಾರೆಕ್ಟರ್ ಅನ್ನ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಆಗುತ್ತೆ. ನಿಮ್ಮ ಅದೃಷ್ಟ ಅನ್ನೋದು ಬೆಳಗುತ್ತೆ. ಈಗ ಈ ವರ್ಷ 2024 ಅದೃಷ್ಟದ ಬಾಗಿಲು ಓಪನ್ ನೋಡಿ. ಕೆಲವುಗಳಲ್ಲಿ ಎರಡು ಬಾಗಿಲು ಓಪನ್ ಮಾಡಿ ಫಿಲಮ್ಗಳಲ್ಲಿ ತೋರಿಸ್ತಾರೆ, ಅರಮನೆಯ ಬಾಗಿಲು ಓಪನ್ ಹೆಂಗೆ ಅಂತ. ಹಾಗೆ ನಿಮ್ಮ ಜೀವನದಲ್ಲಿ ಈ ವರ್ಷ 2024 ಅದೃಷ್ಟದ ಬಾಗಿಲು ಅನ್ನೋದು ಓಪನ್ ಆಗುತ್ತೆ. ಅದೃಷ್ಟ ಓಪನ್ ಮಾಡಿಬಿಡ್ತಾರೆ, ಯಾಕೆಂದ್ರೆ ರಾಹು ಕೇತುಗಳು ಒಂದೂವರೆ ವರ್ಷ ಫಲ ಕೊಡುವಂತವ್ರು. ಶನಿ ಮಹಾತ್ಮನೂ ಕೂಡ, ನಿಮಗೆ ಶನಿ ಬಲನೂ ಇದೆ, ಗುರು ಬಲ ಕೂಡ ಆರಂಭ ಆಗೋಗ್ಬಿಡುತ್ತೆ 2024. ಇವರು ಲಾಂಗ್ ಟೈಮ್ ರಿಸಲ್ಟ್ ಕೊಡುವಂತ ಗ್ರಹಗಳು. ಗುರು ಒಂದು ವರ್ಷ ಫಲ ಕೊಟ್ರೆ, ರಾಹು ಕೇತುಗಳು ಒಂದೂವರೆ ವರ್ಷ, ಶನಿದೇವರು, ಶನಿ ಅನ್ನಲ್ಲ ನಾವು, ಶನಿದೇವರು, ಯಾಕಂದ್ರೆ ಶನಿ ಮಹಾತ್ಮ ಅಂದ್ರೆ ಕರ್ಮಗಳಿಗೆ ಕಾರಕನಾಗಿರೋದ್ರಿಂದ ಭಗವಂತನಿಗೆ ಸಮಾನವಾಗಿ ಶನಿದೇವರನ್ನ ನೋಡ್ಬೇಕಾಗತ್ತೆ. ನಿಮ್ಮ ಇನ್ಕಮ್, ಶನಿ ಮಹಾತ್ಮ 6ನೇ ಮನೆಯಲ್ಲಿ ಸಂಚಾರ, ಕುಂಭರಾಶಿಯಲ್ಲಿ ನಿಮ್ಮ ಇನ್ಕಮ್ ಗುಪ್ತ ರೀತಿಯಲ್ಲಿ ಧನಾಭಿವೃದ್ಧಿ ಆಗತ್ತೆ 2024. ನಿಮಗೆ ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ಸಿಗುತ್ತಾ? ಖಂಡಿತವಾಗ್ಲೂ ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ನಿಮಗೆ ಸಿಗುತ್ತೆ. ಪೇರೆಂಟ್ಸ್ ಅಂದಾಗ ನಿಮ್ಮ ತಂದೆ ತಾಯಿಯ ಸಪೋರ್ಟ್. ನಿಮಗೆ ಅನೇಕ ಜನಗಳು ನಿಮ್ಮನ್ನ, ಯಾವುದೇ ಒಬ್ಬ ಮನುಷ್ಯ ಬೆಳಿಬೇಕಾದ್ರೆ ಅನೇಕ ಜನಗಳ ಸಹಯೋಗ ಬೇಕಾಗುತ್ತೆ. ಅಂತಹ ಸಹಯೋಗ ನಿಮಗೆ ಸಿಗುತ್ತೆ. ಒಂದು ಫಿಲಂ ಹೀರೋ ಆಗ್ಬೇಕು ಅಂದಾಗ ನಮಗೆ ಒಂದು ಫಿಲಂ ಅಲ್ಲಿ ಪರ್ದೆಯಲ್ಲಿ ನೋಡ್ಬೇಕಾದ್ರೆ ಒಂದು ಹೀರೋ ಹೀರೋಯಿನ್ನ ನೋಡ್ತೀವಿ, ವಾವ್ ಎಷ್ಟು ಚೆನ್ನಾಗಿ ಇವನು ಆಕ್ಟಿಂಗ್ ಮಾಡ್ತಾನೆ ಅಂತ. ಕನ್ನಡದ ಹೀರೋಗಳಾಗಿರ್ಬೋದು, ಎಕ್ಸಾಂಪಲ್ ಹೇಳಿದಾಗ ಸುದೀಪ್ ಇರ್ಬೋದು, ದರ್ಶನ್ ಇರ್ಬೋದು, ಬಾಲಿವುಡ್ ಅಲ್ಲಿ ನೋಡಿದಾಗ ನೀವು ಶಾರುಖ್ ಖಾನ್ ಆಗಿರ್ಬೋದು, ಈಗಿನ ಆಕ್ಟರ್ಗಳನ್ನು ನೀವು ನೋಡ್ಬೋದು. ಅವರೆಲ್ಲ ಆಗಬೇಕಾದ್ರೆ ಅವರೊಬ್ಬರೇ ಆಗಿಲ್ಲ, ಅವರಿಗೆ ಸಪೋರ್ಟ್ ಕೊಟ್ಟಂತಹ ಜನಗಳು, ಡೈರೆಕ್ಟರ್ ಆಗಿರ್ಬೋದು, ಒಂದು ಮೇಕಪ್ ಮಾಡುವಂಥವ್ರಾಗಿರ್ಬೋದು, ಅವ್ರ ಹಿಂದೆ ಅವರು ಅವರೇನು ಸಂಗೀತ ಹಾಡಲ್ಲ, ಸಂಗೀತಗಾರರು, ಒಳ್ಳೊಳ್ಳೆ ಸಂಗೀತಗಾರರು ಅವ್ರ ಹಿಂದೆ ಹಾಡುವಂಥವ್ರು, ಇವರೆಲ್ಲರ ಸಪೋರ್ಟ್ ಇಂದ ಅವರಿವತ್ತು ದೇಶ ಇರ್ಬೋದು ರಾಜ್ಯದಲ್ಲೇ ಫೇಮಸ್ ಆಗ್ತಾರೆ. ಅದಕ್ಕೆ ನಿಮಗೀಗ ಜನಗಳ ಸಹಾಯ ಕೂಡ ಸಿಗುವ ಯೋಗ ಅನ್ನೋದು ಉಂಟಾಗ್ಬಿಟ್ಟಿದೆ ಕನ್ಯಾ ರಾಶಿಯವ್ರಿಗೆ. 2024 ತುಂಬಾ ಅದೃಷ್ಟವಾದಂತಹ ವರ್ಷ ಆಗಿದೆ. ನೀವು ಒಂದು ವಿದ್ಯಾವಂತ ಸ್ಕಾಲರ್ ಆಗ್ತೀರ, ಗ್ರಾಜ್ಯುಯೇಷನ್ ಮಾಡ್ತೀರಾ, ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡ್ತೀರಾ, ಕೆಲವರು ಡಾಕ್ಟರೇಟ್ ಅವಾರ್ಡ್ಗಳನ್ನ 2024 ನಿಮಗೆ ಬಂದು ತಲುಪುವ ಸಾಧ್ಯತೆ ಇದೆ. ನಿಮ್ಮ ಜೀವನ ಅನ್ನೋದು ಮನುಷ್ಯನ ಪ್ರತಿಯೊಬ್ಬರಿಗೂ ಕೂಡ ಲೈಫ್ ಸ್ಟೈಲ್ ಇದೆ, ಸ್ಟೇಟಸ್ ಇದೆ. ನಿಮ್ಮನ್ನ ನೋಡಿದ ತಕ್ಷಣನೇ ನೀವೇನಾ ಅಂತ ಜನ ಗುರುತಿಸೋಕೆ ಚೇಂಜ್ ಆಗ್ತಾರೆ. ಅವತ್ತಿನ ದಿನ ಹಳ್ಳಿಲೆಲ್ಲೋ ಪಂಚೆ ಉಟ್ಕೊಂಡಿದ್ದ, ಇವತ್ತು ಸೂಟು ಬೂಟು ಕಾರಲ್ಲಿ ಬಂದಾಗ ಒಂದು ಕೂಲಿಂಗ್ ಗ್ಲಾಸಿಂಗ್ ತೆಗೆದ ತಕ್ಷಣ ಮನುಷ್ಯ ನೋಡ್ತಾನೆ, ಯಾರಿವ್ರು, ಇವರೇನಾ, ಏ ಯಾರೋ ಬೇರೆಯವ್ರು ಇರ್ಬೇಕು, ಇವ್ರ ಥರನೇ ಇರಬೇಕು ಅನ್ಸ್ಬಿಡುತ್ತೆ. ಹಂಗೆ ಗ್ರಹಗಳು ನಮ್ಮ ಜೀವನದಲ್ಲಿ ನಮಗೆ ಪರಿವರ್ತನೆ ಅನ್ನೋದನ್ನ ಮಾಡಿಬಿಡ್ತಾರೆ. ನಿಮ್ಗೆ ಆ ದಶಾಭುಕ್ತಿನೂ ನಡೀತಾ ಇರಬೇಕು. ಅವಾಗ ಇವೆಲ್ಲ ನಿಮ್ಮ ಸ್ಟೇಟಸ್ ಅನ್ನೋದು ಚೇಂಜ್ ಆಗುತ್ತೆ. ಸೊಸೈಟಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಸ್ಟೇಟಸ್ ಅನ್ನೋದಿರುತ್ತೆ, ಮನುಷ್ಯನ ಸ್ಟೇಟಸ್ಸು ಬೇರೆ ಬೇರೆ ಆಗಿರುತ್ತೆ. ಅಂತಹ ಸ್ಟೇಟಸ್ ಅನ್ನೋದು ಚೇಂಜ್ ಮಾಡ್ತಾರೆ ಜನನೂ ಕೂಡ, ಜನಬಲ ಕೂಡ ನಿಮಗೆ ರಾಜಕಾರಣಿಗಳಿಗೆ ಪ್ರಾಪ್ತಿಯಾಗುತ್ತೆ. ಬರೀ ರಾಜಕಾರಣಿ ಒಂದೇ ಅಲ್ಲ, ಕನ್ಯಾ ರಾಶಿ ಜಾತಕರಿಗೆ ಜನಪ್ರಿಯತೆ ಹೆಚ್ಚಾಗುತ್ತೆ. ನನಗೆ ಹಂಗಂದ್ರೆ ನಾನು ರೈತ ಗುರುಜಿ, ರೈತನ ಭವಿಷ್ಯ ಹೇಳಿ ಅಂತೀರ. ರೈತರಿಗೆ ಇನ್ಕಮ್, ಅಗ್ರಿಕಲ್ಚರ್ ಅಲ್ಲಿ ಇನ್ಕಮ್ ಜಾಸ್ತಿ ಆಗುತ್ತೆ. ರೈತರುಗಳಲ್ಲೂ ಕೂಡ ದೊಡ್ಡ ರೈತ, ಚಿಕ್ಕ ರೈತ, ಮಾಮೂಲಿ ಸಾಮಾನ್ಯ ರೈತ ಅಂತ ನೀವು ನೋಡ್ತೀರಿ. ಯಾವುದೇ ರೈತರಾಗಿರ್ಬೋದು ಅಗ್ರಿಕಲ್ಚರ್ ಅಲ್ಲಿ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ದುಡ್ಡು ದುಡಿತಾ ಇರ್ತಾರೆ. ನೋಡಕ್ಕೆ ಅವರು ಸಿಂಪಲ್ ಆಗಿರ್ಬೋದು, ಅವರ ದಂಡು ದಂಡು ಕುರಿಗಳು ಮೇಕೆಗಳು ಕರ್ಕೊಂಡು ಹೋಗೋ ಜೊತೆಗೆ ಅವ್ರ ಹತ್ರ ಅವರ ಬೆಲೆ
ಆ ಕುರಿಗಳು ಒಂದರಿಂದ ಎರಡು ಎರಡರಿಂದ ನಾಲ್ಕು ಹಿಂಗ ಆಗ್ತಾ ಆಗ್ತಾ ಕುರಿ ಮೇಯಿಸೋರ ಹತ್ರನು ಕೋಟಿ ಕಟ್ಟಲೆ ದುಡ್ಡಾಗಬಿಟ್ಟಿರುತ್ತೆ. ಅದಕ್ಕೆ ಒಬ್ಬ ರೈತ ಕೂಡ ಭಾರತ ದೇಶದ ಬೆನ್ನೆಲುಬು ಆಗಿರೋದ್ರಿಂದ ರೈತರಿಗೆ 2024 ಸೂಪರ್ ಆಗಿದೆ ಅನ್ನುವಂತ ಭವಿಷ್ಯವನ್ನ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನೀವೆಲ್ಲ ಚಂದ್ರನ ನೋಡ್ತೀರಾ, ಅಮಾವಾಸ್ಯೆ ಆದ್ಮೇಲೆ ಚಂದ್ರ ಬೆಳೀತಾ ಹೋಗ್ತಾನೆ, ಹುಣ್ಣಿಮೆ ಆದ್ಮೇಲೆ ಚಂದ್ರ ಇಳಿತಾ ಹೋಗ್ತಾನೆ, ಅದನ್ನ ವೃದ್ಧಿ ಚಂದ್ರ ಅಂತೀವಿ, ಇಂಗ್ಲಿಷ್ ಅಲ್ಲಿ ವ್ಯಾಕ್ಸಿಂಗ್ ಮೂನ್ ಅಂತೀವಿ. ಹೇಗೆ ಚಂದ್ರ ಬೆಳೀತಾ ಹೋಗ್ತಾನೆ ಅಮಾವಾಸ್ಯೆ ಆದ್ಮೇಲೆ, ಆ ಸಮಯದಲ್ಲಿ ನಿಮಗೆ ಕೋರ್ಟ್ ಕೇಸಸ್ಗಳು, ಸಿವಿಲ್ ಕೋರ್ಟ್ ಅಂದ್ರೆ ಸಿವಿಲ್ ಕೋರ್ಟ್ ಯಾವ್ದಾದ್ರು ಸೂಟ್ಗಳಿದ್ರೆ ಅದರಲ್ಲಿ ನಿಮಗೆ ಗೆಲುವು ಪ್ರಾಪ್ತಿಯಾಗುತ್ತೆ. ಭೂಮಿ ವಿಚಾರ ಸಿವಿಲ್ ಕೇಸ್ಗಳು, ಕ್ರಿಮಿನಲ್ ಹೇಳ್ತಾ ಇಲ್ಲ, ಸಿವಿಲ್ ಕೇಸ್ಗಳಲ್ಲಿ ನಿಮಗೆ ಗೆಲುವು ಸಂತೋಷ ಅನ್ನೋದಾಗುತ್ತೆ. ನಿಮ್ಮ ಕುಟುಂಬದಲ್ಲಿ ಸಂತೋಷ ಮತ್ತೆ ನಿಮ್ಮ ಜೀವನದಲ್ಲಿ ಹೂ ಹೆಂಗ್ ಹರಳುತ್ತೋ ಹಾಗೆ ನಿಮ್ಮ ಜೀವನದಲ್ಲಿ ನೀವು ಹರಳುತ್ತೀರಾ. ನಿಮ್ಮ ಪತ್ನಿ ಅಥವಾ ಪತಿ ಇಂದ ನಿಮಗೆ ಸಂತೋಷ ಅನ್ನೋದು ಸಿಗುತ್ತೆ, ನಿಮ್ಮ ಮಕ್ಕಳಿಂದ ನಿಮಗೆ ಸಂತೋಷ ಅನ್ನೋದು ಸಿಗುತ್ತೆ, ನಿಮ್ಮ ಮನೆಗಳಲ್ಲಿ ಶುಭ ಕಾರ್ಯಗಳು ಏರ್ಪಡುತ್ತೆ. ಶುಭ ಕಾರ್ಯಗಳು ಅಂದಾಗ ಮದುವೆ ಆಗಿರ್ಬೋದು, ಮುಂಜಿ ಆಗಿರ್ಬೋದು, ಬ್ರಹ್ಮೋಪದೇಶ ಅಲ್ವಾ, ಆಮೇಲೆ ಮನೆಗೆ ಪ್ರವೇಶ ಆಗ್ಬೇಕಾದ್ರೆ ಗುರು ಪ್ರವೇಶ, ಗುದ್ದಲಿ ಪೂಜೆ, ಜಮೀನುಗಳು ತಗೊಂಡಾಗ ಇಂತಹ ಶುಭ ಕಾರ್ಯಗಳು ನಿಮ್ಮ ಮನೆಯಲ್ಲಿ ನಡೆಯುತ್ತೆ. ನೀವು ಈ ವರ್ಷ ಹೊಸ ಮನೆಯನ್ನ ಕಟ್ಟಬೇಕು ಅಂತ ಮನಸ್ಸಿಟ್ಕೊಂಡಿರೋರು ಈ ವರ್ಷ ನೀವು ಹೊಸ ಮನೆಯನ್ನ ಕಟ್ತೀರಾ. ಆಮೇಲೆ ಗುರು ಈಗ ಭಾಗ್ಯ ಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾನೆ. ನಾನು ಹೇಳಿದೆ ನಿಮಗೆ ಅದೃಷ್ಟ ಅನ್ನೋದು ಓಪನ್ ಆಗುತ್ತೆ, ನಿಮಗೆ ಧರ್ಮಕ್ಷೇತ್ರಗಳ ದರ್ಶನವನ್ನ ಮಾಡ್ತೀರಿ, ದೇವಸ್ಥಾನಗಳಲ್ಲಿ ಪೂರ್ವ ಪುಣ್ಯಕ್ಷೇತ್ರಗಳು ಅನ್ನುವಂತಹ ಅಂತಹ ದರ್ಶನಗಳನ್ನ ಮಾಡೋದು. ಬೇರೆಯವ್ರನ್ನೂ ಕೂಡ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸ್ತೀರಾ, ಕೆಲವರು ಟೂರ್ ಮಾಡ್ತೀರಾ ಅಂತ, ಕಾಶಿ ಇರ್ಬೋದು, ಕಾಶಿ ವಿಶ್ವನಾಥ ಇರ್ಬೋದು, ಮಾನಸ ಸರೋವರ ಇರ್ಬೋದು, ಅಥವಾ ದ್ವಾದಶ ಲಿಂಗಗಳಿರ್ಬೋದು, ಇವೆಲ್ಲ ದರ್ಶನಗಳನ್ನ ನೀವು ಮಾಡುವಂತಹ ಯೋಗ ಅನ್ನೋದು ಉಂಟಾಗ್ಬಿಡುತ್ತೆ ಕನ್ಯಾರಾಶಿ ಜಾತಕರಿಗೆ 2024. ಅದಕ್ಕೆ ಎಲ್ಲರಿಗೂ ಕೂಡ 2024 ತುಂಬಾ ಅದೃಷ್ಟವಾದಂತಹ ವರ್ಷ. ಅದಕ್ಕೆ ಈ ವಿಡಿಯೋನ ನೀವು ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪ್, ಅಲ್ಲೆಲ್ಲ ನೀವು ಈ ವಿಡಿಯೋನ ಶೇರ್ ಮಾಡಿದ್ರೆ ಅನೇಕ ಜನಗಳಿಗೆ ಜ್ಯೋತಿಷ್ಯ ವಿಚಾರ ಗೊತ್ತಾಗುತ್ತೆ. ನೋಡಿ 30 June 2024 ದಯವಿಟ್ಟು ಎಲ್ಲರೂ ಶೇರ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. 30 June 2024 ಶನಿ ಮಹಾತ್ಮ ತುಂಬಾ ನಿಮ್ಗೆ ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಜಯ ಕೊಡ್ತಾನೆ, ಆದ್ರೆ 30 June ಶನಿದೇವರು ವಕ್ರಿ ಆಗ್ಬಿಡ್ತಾನೆ. ಏನು ವಕ್ರಿ ಅಂದಾಗ ರೆಟ್ರೋಗ್ರೇಡ್ ಮೋಷನ್ ಅಂತೀವಿ. ಈಗ ಶನಿ ಮಹಾತ್ಮ ಡೈರೆಕ್ಟ್ ಮೋಷನ್ ಅಂದ್ರೆ ಈಗ ಕುಂಭ ರಾಶಿಯಲ್ಲಿದ್ದಾನೆ, ಡೈರೆಕ್ಟ್ ಆಗಿ ಮೀನರಾಶಿಗೆ ಮೂವ್ ಆಗ್ತಾ ಇರ್ತಾನೆ, ಮೀನರಾಶಿಯಲ್ಲಿರುವಂತ ರಾಹುವನ್ನ ನೋಡ್ತಾನೆ. ರೆಟ್ರೋಗ್ರೇಡ್ ಅಂದಾಗ ಕುಂಭ ರಾಶಿಯಲ್ಲಿರುವಂತಹ ಶನಿದೇವರು ಮಕರ ರಾಶಿಯನ್ನ ಹಿಂಗೆ ನೋಡ್ತಾನೆ, ಹೆಂಗೆ ಗಾಡಿ ರಿವರ್ಸ್ ತಗೊಂಡಂಗೆ, ನೀವು ಒಂದ್ ಟ್ರೈನ್ ಅಲ್ಲಿ ಕೂತಿರ್ತೀರಾ, ಮತ್ತೊಂದು ಟ್ರೈನ್ ಮೂವ್ ಆದಂತೆ ಕಾಣುತ್ತೆ ನೀವು ಭೂಮಿ ಮೇಲೆ ಕೂತ್ ನಿಂತು ನೋಡಿದಾಗ. ಎಷ್ಟು ದಿವಸ ರೆಟ್ರೋಗ್ರೇಡ್ ಆಗ್ತಾನೆ ಶನಿ ಮಹಾತ್ಮ ಅಂದ್ರೆ 139 ದಿನ. ಎಷ್ಟೇ ತಾರೀಕಿಂದ? 30 June 2024 ಭಾನುವಾರ 12:35 AM ಇಂದ 15 November 2024. ನೋಟ್ ಮಾಡ್ಕೊಳ್ಳಿ, ಶುಕ್ರವಾರ 7:51 PM ವರೆಗೂ ಶನಿದೇವರು ವಕ್ರಿ ಆಗ್ಬಿಡ್ತಾನೆ. ಆಗ 139 ದಿವಸ ಈ ವರ್ಷದಲ್ಲಿ ನೀವು ಬಹಳ ಎಚ್ಚರವಾಗಿರ್ಬೇಕು. ನೀವೇನು ಪ್ಲಾನ್ ಮಾಡಿರ್ತೀರಾ ಅಥವಾ ಪ್ರಾಜೆಕ್ಟ್ ಮಾಡ್ತಾ ಇದ್ರೆ ಅದು ಫೇಲ್ ಆಗುವ ಸಾಧ್ಯತೆಗಳಿದೆ. ವಾಹನ ಚಾಲಕರಾಗಿರ್ಬೋದು, ಓನ್ ವೆಹಿಕಲ್ಸ್ ಆಗಿರ್ಬೋದು ಅಥವಾ ಪ್ರೈವೇಟ್ ವೆಹಿಕಲ್ಸ್ ಇರ್ಬೋದು, ಆಕ್ಸಿಡೆಂಟ್ ಆಗ್ಬೋದು, ಎಚ್ಚರ. ಕೆಲವರು ಫ್ಯಾಮಿಲಿ ಕುಟುಂಬದಿಂದ ಸಪರೇಟ್ ಆಗ್ಬಿಡ್ತೀರಾ, ಕೆಲವರಿಗೆ ಡೈವರ್ಸ್ ಆಗ್ಬಿಡ್ಬೋದು, ಎಚ್ಚರ. ಕೆಲವರು ಹಣ ಮತ್ತೆ ಆರೋಗ್ಯವನ್ನ ಕೆಡಿಸ್ಕೋಬಹುದು, ಯಾಕಂದ್ರೆ ಹಣ ಹೋದ್ರೂ ಕೂಡ ಸಂಪಾದನೆ ಮಾಡ್ಬೋದು, ಆರೋಗ್ಯ ಹೋಗ್ಬಿಟ್ರೆ ತುಂಬಾ ಕಷ್ಟ. ಅದಕ್ಕೆ ಹೆಲ್ತ್ ಈಸ್ ವೆಲ್ತ್ ಅನ್ನೋದನ್ನ ನೀವೆಲ್ಲ
ಕೋವಿಡ್ 19 ಬಂತಲ್ಲ 2019 ಅಲ್ಲಿ ಅವಾಗಿಂದ ನೀವು ಅರ್ಥಕೊಂಡಿದ್ದೀರಾ. ನಾನು ಅವಾಗಲೇ ಹೇಳಿದೆ ಭವಿಷ್ಯ ಸಾಂಕ್ರಾಮಿಕ ರೋಗ ಅನ್ನೋಂಥದ್ದು ಇಡೀ ವರ್ಲ್ಡ್ಗೆ ಬರುತ್ತೆ, 2020 ಉಗಾದಿ ಅಷ್ಟೊತ್ತಿಗೆ ಭಾರತ ದೇಶಕ್ಕೂ ಬರುತ್ತೆ ಅನ್ನೋಂಥ ವಿಚಾರ. ಅದರಿಂದನೇ ನನಗೆ ಡಾಕ್ಟರೇಟ್ ಅವಾರ್ಡ್ ಅನ್ನೋದು ಸಿಕ್ಕಿರೋವಂಥದ್ದು. ಆದ್ದರಿಂದ ನಿಮಗೆ ಆ ಸಮಯದಲ್ಲಿ ಎಚ್ಚರವಾಗಿರಿ, ಇಲ್ಲ ಅಂದರೆ ನಿಮ್ಮ ಸ್ಟೇಟಸ್ ಅನ್ನೋದು ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ 2024. ನಿಮಗೆ ನಿಮ್ಮದೇ ಆದಂತಹ ಯಾವುದೇ ಕಂಪನಿಗಳಲ್ಲಾಗಿರ್ಬೋದು, ಎಲ್ಲಿ ನೀವು ಕೆಲಸ ಮಾಡ್ತಿದ್ದೀರಾ ಅಲ್ಲಿ ನಿಮಗೆ ಒಳ್ಳೆ ಪೋಸ್ಟ್ ಅಂಡ್ ಪೊಸಿಷನ್ ಸಿಗುತ್ತೆ. ಹಣ ಅನ್ನೋದು ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ನಾವು ಎಲ್ಲ ಸುಖವನ್ನು ಅನುಭವಿಸ್ಬೇಕು ಅಂದ್ರೆ ಹಣ ಬೇಕು ಅಂತಾರೆ, ಅದ್ರ ಜೊತೆಗೆ ಆರೋಗ್ಯನೂ ಇರಬೇಕು. ನಾನು ಇವತ್ತು ನೀವು ವಿಡಿಯೋ ನೋಡ್ಬೇಕಾದ್ರೂ ಮೊಬೈಲ್ ಇರಬೇಕು, ಇಂಟರ್ನೆಟ್ ಇರಬೇಕು. ನಾನು ಹೇಳ್ಬೇಕಾದ್ರೂ ಅಷ್ಟೇ, ಧನಂ ಮೂಲಂ ಇದಂ ಜಗತ್ತಾಗಿರೋದ್ರಿಂದ ನಿಮಗೆ ಹಣ ಅಪಾರವಾಗಿ ಈ 2024 ಬರುತ್ತೆ. ಆರೋಗ್ಯ ಅನ್ನೋದು ಉತ್ತಮವಾಗಿ ಆಗುತ್ತೆ, ಅದಕ್ಕೆ ಯಾರು ಚಿಂತೆ ಮಾಡಂಗಿಲ್ಲ. ಈ ಹೊಸ ವರ್ಷ ನಿಮಗೆ ಅದ್ಭುತವನ್ನ ತರ್ತಾ ಇದೆ, ಇನ್ನು ಹೆಚ್ಚೆಚ್ಚು ಅದ್ಭುತವನ್ನ 2024 ನಿಮಗೆ ತರಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ನಾನು ಹೇಳಿದ್ನಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಎಲ್ಲರಿಗೂ ಕೂಡ. ಜ್ಯೋತಿಷ್ಯ ಅಂದರೆ ಒಂದು ಬೆಳಕು, ಮಾರ್ಗದರ್ಶನ, ಅದಕ್ಕೆ ವೇದದ ಅಂಗ ಇದು. ಆದ್ರಿಂದ ನೀವೆಲ್ಲ ಶೇರ್ ಮಾಡಿದ್ರೆ ಅದ್ರ ಪುಣ್ಯಫಲ ನಿಮಗೂ ಸಿಗಲಿ, ಎಲ್ಲರೂ ಕೂಡ ಜ್ಯೋತಿಷ್ಯ ವಿಚಾರ ತಿಳ್ಕೊಳ್ಳಿ ಅಂತ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.